ಹಾಯ್ ಫ್ರೆಂಡ್ಸ್, ಲೈಫ್ ಸ್ಟೈಲ್ ದೀಪು ಸೂರಿ ಯೂಟ್ಯೂಬ್ ಚಾನಲ್ಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಐ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಮಕ್ಕಳು ನೋಡಿ ಆಟ ಆಡ್ತಾ ಇದ್ದಾರೆ. ನಾನು ಇವತ್ತು IFB ಕಂಪ್ನಿಯಿಂದ ಮೈಕ್ರೋವೇವ್ ಪರ್ಚೇಸ್ ಮಾಡಿದ್ದೀನಿ. ಸೊ ಇವತ್ತು ಟೆಕ್ನಿಷಿಯನ್ ಬೇರೆ ಬರ್ತೀನಿ ಅಂತ ಹೇಳಿದ್ದಾರೆ. ಅವರು ಯಾವ ರೀತಿ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ನನಗಂತೂ ತುಂಬ ಖುಷಿ ಆಗ್ತಾ ಇದೆ, ಯಾಕೆಂದರೆ ಇದು ನನ್ನ ಒಂದು ಕನಸು ಅಂತಲೇ ಹೇಳ್ತಾ ಇರ್ಬೋದು. ತುಂಬಾ ಖುಷಿ ಜಾಸ್ತಿ ಆಗ್ತಾ ಇದೆ. ನೋಡಿ, ಇದು ಒಂದು ಬಾಕ್ಸ್ ಆಲ್ರೆಡಿ ಬಂದಿದೆ. 5 ಕಂಪ್ನಿಲಿ ನಾವು ಹೋಗಿ ಪರ್ಚೇಸ್ ಮಾಡಿದ್ದು. ಸೊ ಎಲ್ಲವನ್ನು ಕೂಡ ಅವರು ಅದರಲ್ಲೇ ಮೆನ್ಷನ್ ಮಾಡಿದ್ದಾರೆ. IFB ಕಂಪ್ನಿಯಿಂದ ನಾವು ಪರ್ಚೇಸ್ ಮಾಡಿರೋದು. ಸೊ ಇದು ಬಂದು 30 ಲೀಟರು ನಾವು ಪರ್ಚೇಸ್ ಮಾಡಿದ್ದು. ಸೊ ನೋಡ್ತಾ ಇರ್ಬೋದು ಅಂತ ಅನಿಸುತ್ತೆ. 30 ಲೀಟರ್ FRC2 ನಾವು ಪರ್ಚೇಸ್ ಮಾಡಿರೋದು. ಕೆಲವೊಂದಷ್ಟು ಜನನ ನಾವು ಕೇಳಿ ಈ ಕಂಪ್ನಿಲಿ ತುಂಬ ಚೆನ್ನಾಗಿದೆ, ಸೊ ಕ್ವಾಲಿಟಿನೂ ಚೆನ್ನಾಗಿದೆ ಅಂತ ಹೇಳಿದ್ಮೇಲೆ ನಾವು ಪರ್ಚೇಸ್ ಮಾಡಿದ್ದೀವಿ. ನೋಡ್ತಾ ಇರ್ಬೋದು, ಇಲ್ಲೊಂದು ಗಿಫ್ಟ್ ಪ್ಯಾಕ್ ಆಗಿದೆ. ಸೊ ಇದು ಕಂಪ್ನಿ ಕಡೆಯಿಂದ ಅವರು ಕೊಟ್ಟಿರೋದು, ಒಂದು ಗಿಫ್ಟ್ ಪ್ಯಾಕ್ ಕೊಟ್ಟಿದ್ದಾರೆ. ನೋಡಿ, ಟೆಕ್ನಿಷಿಯನ್ ಬಂದಿದ್ದಾರೆ. ಸೊ ಏನು ಹೇಳ್ತಾರೆ ಕೇಳೋಣ ಬನ್ನಿ. ಕುತ್ಕೊಂಬನೆ ಒಂದು ಸೆಕೆಂಡ್ ಸರ್, ಮಾಡ್ಬಿಡ್ಲೆ. ಓಪನ್ ಮಾಡಿ. ಈ ಕಡೆ ಬಾ, ಈ ಕಡೆ ಬಾ. ಕೊಡಿ, ಕಣ್ಣಿಗೆ ಹಾಕಿ. ಡ್ಯಾಮೇಜಸ್ ಏನಾದರೂ ಇದ್ರೆ ಫಸ್ಟ್ ನೋಡ್ಬಿಡಿ. ಚೆಕ್ ಮಾಡ್ಕೋತೀವಿ, ಫಸ್ಟ್ ಎಲ್ಲ ಚೆಕ್ ಮಾಡ್ಕೋತೀವಿ. ಓಕೆ ಇದು ಇವಾಗ ಸ್ಟಾಪ್ ಮಾಡಿಬಿಟ್ಟು ಆಮೇಲೆ ಸ್ಟಾರ್ಟಿಂಗ್ ಕೊಡ್ರಿ ಮಕ್ಕಳಿಗೆ. ಮಾಮೂಲಿ ನೀವು H ಪಾಯಿಂಟ್ ಇದೆಯಲ್ಲ, ಇದು ಈ ಪಾಯಿಂಟ್ಗೆ ಯೂಸ್ ಮಾಡ್ಕೋಬೇಕು ನೀವು. ಈ ತರ ಯೂಸ್ ಮಾಡಿದ್ರೆ ವೋಲ್ಟೇಜ್ ವೇರಿಯೇಷನ್ ಆಗಿ ಇದು ಬರ್ನ್ ಆಗಿಬಿಡುತ್ತೆ. ಫಸ್ಟ್ ಒನ್ ಇದು ಆನ್ ಮಾಡ್ಕೋತೀರಾ. ಇಲ್ಲಿ ಇದು ಡಿಸ್ಪ್ಲೇ ಸರ್ IFB ಇಂದ ಟೆಕ್ನಿಷಿಯನ್ 3 ಇಯರ್ಸ್ ಇಂದ ವರ್ಕ್ ಮಾಡ್ತಾ ಇದ್ದೀನಿ. ಮನೋಜ್ ಗೌಡ ಅಂತ ಡೆಮೋ ಕೊಡ್ತಾ ಇದ್ದೀನಿ ಸರ್. ಈಗ ಫಸ್ಟ್ ಒನ್ ಆನ್, ಇದು ಆಫ್ ಆಗಿರುತ್ತೆ, ಆನ್ ಮಾಡ್ಕೋತೀರಾ. ಇದು ಡಿಸ್ಪ್ಲೇಗಳು, ಇದು ಆಲ್ರೆಡಿ ಆನ್ ಆಗಿದೆ. ಮಿಷಿನು ಫಸ್ಟ್ ಚೆಕ್ ಮಾಡ್ಕೋತೀನಿ ಸರ್. ಏನೇನು ಕುಕ್ ಮಾಡ್ಕೊಳ್ಳಿ, ಹೀಟ್ ಮಾಡ್ಕೊಳ್ಳಿ, ಇದು ಈ ಥರ ಇಟ್ಬಿಟ್ಟು ಈ ಗ್ಲಾಸ್ನ ಈ ಥರ ಇಟ್ಲೇಬೇಕು. ಓಕೆ, ಈ ಥರ ಇರುತ್ತೆ. ಇದ್ರ ಮೇಲ್ಗಡೆ ಏನೇ ಇದು ಕುಕ್ ಮಾಡೋದಾಗ್ಲಿ ಏನೇ ಮಾಡೋದಾಗ್ಲಿ ಈ ಥರ ಇಟ್ಕೋಬೇಕು. ಇದ್ರ ಮೇಲೆ ಈ ಥರ ಇಡಬೇಕಾಗುತ್ತೆ. ಇದನ್ನ ಎನಿ ಟೈಮ್ ತೆಗಿಲೇಬಾರ್ದು, ಅದು ಪರ್ಮನೆಂಟಾಗಿ ಹಂಗೆ ಫಿಕ್ಸಲ್ಲೇ ಇರಬೇಕು. ಅಕಸ್ಮಾತ್ ಗಲೀಜಾಗಿದೆ ಅಂತಂದರೆ ಓಪನ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಳ್ಳಿ ಅಷ್ಟೇನೆ. ಮತ್ತೆ ಕ್ಲೋಸ್ ಆಗಿರುತ್ತೆ, ಆನ್ ಮಾಡ್ಕೊತೀರಾ. ಇಷ್ಟು 9 ಡಿಜಿಟ್ಸ್ ಇದೆ ನೋಡಿ. ಈ 9 ಡಿಜಿಟ್ಸ್ ಬಂದು ಆಟೋ ಕುಕ್ ಅಂತೀವಿ. ಆಟೋ ಕುಕ್ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಇವಾಗ ಬೆವರೇಜ್ ಇದೆ, ಪಾಪ್ಕಾರ್ನ್ ಇದೆ, ರೈಸ್ ಇದೆ ಅಲ್ವಾ, ಇದು ನಿಮಗೆ ಗ್ರಾಮ್ಗಳ ಲೆಕ್ಕದಲ್ಲಿ ಸೆಲೆಕ್ಟ್ ಆಗುತ್ತೆ. ಈಗ ರೈಸು ನೋಡಿ 150 ಗ್ರಾಮ್, 300 ಗ್ರಾಮ್, 450 ಗ್ರಾಮ್, 600 ಗ್ರಾಮ್, ಇಷ್ಟೇ ಲಾಸ್ಟ್ ಇದು. ಓಕೆ, ನಾನು ತಿರ್ಗಾ ರಿವರ್ಸ್ ಕೊಡ್ತಾ ಇದೆ. ಎಷ್ಟು ಗ್ರಾಮ್ ಬೇಕು ಅದು ನಿಮಗೆ 450 ಗ್ರಾಮ್ಸ್ ರೈಸ್ ತಗೊಂಡ್ಬಿಟ್ಟು ಇಟ್ಬಿಟ್ಟು ಜಸ್ಟ್ ಸ್ಟಾರ್ಟ್ ಕೊಡೋದಷ್ಟೇ. ಇದರಲ್ಲಿ ಆಟೋ ಡಿಶ್ ಅಂತಂದರೆ ಎಲ್ಲ ಸೆಟ್ ಆಗಿದೆ, ನೀವೇನು ಸೆಟ್ ಮಾಡೋಂಗಿಲ್ಲ. ಓಕೆನಾ, ಕನ್ವೆನ್ಷನ್ ಆಗಲಿ, ಟೆಂಪ್ರೇಚರ್ ಆಗಲಿ, ಟೈಮಿಂಗ್ಸ್ ಎಲ್ಲ ಸೆಟ್ ಆಗಿದೆ. ನಿಮಗೆ ಈ ಥರ ಸೆಟ್ ಮಾಡ್ಕೋಬೇಕು ಅಷ್ಟೇ. ಈಗ ರೈಸ್ ಐಟಮ್ ಅಂತಂದರೆ ಗ್ರಾಮ್ ಲೆಕ್ಕ. ಓಕೆನಾ, ರೈಸ್ ಐಟಮ್ ಅಂದರೆ ಈ ಥರ ಗ್ರಾಮ್ ಲೆಕ್ಕದಲ್ಲಿ ಬರುತ್ತೆ. ಯಾವ ಥರ ಬೇಕು
ಗ್ರಾಮ್ ಎಷ್ಟು ಬೇಕಷ್ಟು ಸೆಲೆಕ್ಟ್ ಮಾಡಿ ಸ್ಟಾರ್ಟ್ ಮಾಡೋದು ಅಷ್ಟೇ. ಗ್ರಾಮ್ ಲೆಕ್ಕ ಅಂತಂದ್ರೆ ಅದು ಕಪ್ಪಲ್ಲಿ ಅಳತೆ ಮಾಡ್ಕೋಬೇಕಾ ಇಲ್ಲ ಯಾವ ರೀತಿ ಇದು ಮಾಡ್ಕೋಬೇಕು ಅದನ್ನು? ಅದೇ ಕಪ್ಪಲ್ಲಿ ಅಳತೆ ಮಾಡ್ಕೋಬೇಕು. ಇಲ್ಲಿ ಇದೆಯಲ್ಲ, ಓಕೆ, ಇದನ್ನು ನೀವು ಕಪ್ಪಲ್ಲಿ ಈಗ ಲೀಟರ್ಸು ಗ್ರಾಮ್ಸು ಇದರಲ್ಲೇ ಅಳತೆ ಮಾಡ್ಕೋಬೇಕಾಗುತ್ತೆ. ಓಕೆ. ಮತ್ತೆ ನೀವು ಎಷ್ಟು ಗ್ರಾಮ್ ಬೇಕು ಆ ಥರ ಸೆಲೆಕ್ಟ್ ಮಾಡಿ ಸ್ಟಾರ್ಟ್ ಮಾಡಿ. ಓಕೆ, ಸ್ಟಾರ್ಟ್ ಮಾಡಿದ್ದೀರಾ, ಓಕೆ. ಫಾರ್ ಎಕ್ಸಾಂಪಲ್ ಆಗಿ ಇದು ಸ್ಟಾಪ್ ಮಾಡಿದ್ದೀರಾ, ಇನ್ನೊಂದು ಸ್ವಲ್ಪ ಏನೋ ಒಂದು ಅಡಿಷನಲ್ ಆಗಿ ಇಡಬೇಕು. ಹೌದು, ಜಸ್ಟ್ ಈ ಸ್ಟಾಪ್ ಇದೆ ನೋಡಿ, ಸ್ಟಾಪ್ ಅಂಡ್ ರಿಸ್ಟಾರ್ಟ್ ಅಂತ ಇದೆ, ಇದನ್ನ ಒಂದ್ಸಲಿ ಪ್ರೆಸ್ ಮಾಡಬೇಕು. ಓಕೆ, ಪಾಸ್ ಆಗಿದೆ, ಮುಂದಕ್ಕೂ ಹೋಗಲ್ಲ ಹಿಂದಕ್ಕೂ ಅಲ್ಲೇ ನಿಂತಿದೆ, ಸ್ಟಾಪ್ ಆಗಿದೆ. ಈಗ ಓಪನ್ ಮಾಡ್ಕೊಂಡು ಬೇರೆ ಏನಾರ ಅಡಿಷನಲ್ ಏನಾರ ಹಾಕ್ಬೇಕು, ನೋಡ್ಕೋಬೇಕು. ಇಲ್ಲ ಅಂತಂದ್ರೆ ಬೆಂದಿದೆಯಾ ಅಂತ ನೋಡ್ಕೊಳ್ಳೋದಾದ್ರೆ ಈ ತರ ಚೆಕ್ ಮಾಡ್ಕೋಬಹುದು ಪಾಸ್ ಮಾಡಿ. ಮತ್ತೆ ಇನ್ನೊಂದ್ಸಲಿ ಏನಾರ ಈಗ ಈ ಫಂಕ್ಷನ್ ಸೆಟ್ ಮಾಡಿದೀರಾ, ಇದು ಈ ಫಂಕ್ಷನ್ ಬೇಡ ನಿಮ್ಗೆ ಕ್ಯಾನ್ಸಲ್ ಮಾಡ್ಬೇಕು ಅಂದ್ರೆ ಮತ್ತೆ ಪ್ರೆಸ್ ಮಾಡ್ಬೇಕು. ಇದನ್ನ ಒಂದ್ಸಲಿ ಪ್ರೆಸ್ ಮಾಡಿದ್ರೆ ಪಾಸ್ ಆಗುತ್ತೆ, 2 ಸಲ ಪ್ರೆಸ್ ಮಾಡಿದ್ರೆ ರೀಸೆಟ್ ಆಗುತ್ತೆ, ಕ್ಯಾನ್ಸಲ್ ಆಗೋಗುತ್ತೆ. ಆ ತರ ಇದು. ಓಕೆನಾ? ಇದು ಸ್ಟಾರ್ಟ್ ಬಟನ್. ಯಾವ್ದೇ ಫಂಕ್ಷನ್ ಸೆಟ್ ಮಾಡಿದ್ರು ಇದು ಪ್ರೆಸ್ ಮಾಡಿದ್ರೆ ಸ್ಟಾರ್ಟ್ ಆಗುತ್ತೆ. ಸರಿನಾ? ಈ ತರ ರೈಸ್ ಐಟಮ್ ಅಂದ್ರೆ ಗ್ರಾಮ್ ಲೆಕ್ಕ, ಸೇಮ್ ಬೆವರೇಜ್ ಅಂದ್ರೆ ನಿಮ್ಗೆ ಇದು ಬಾಟಲ್ ಲೆಕ್ಕ ಬರುತ್ತೆ. ಲಿಕ್ವಿಡ್ ಐಟಮ್ಸ್ಗಳು ಅದು ಬಾಟಲ್ ಲೆಕ್ಕದಲ್ಲಿ ಬರುತ್ತೆ. ಈ ತರ 1 ಬಾಟಲ್ 3 ಬಾಟಲ್ ಅಷ್ಟೇನೆ. ನಿಮಗೆ 1 to 3 ಬಾಟಲ್ ಲಾಸ್ಟ್ ನಿಮ್ಗೆ ಮಾಡ್ಕೊಳಕ್ ಆದಿರಲ್ಲ, 3 ಬಾಟಲ್ ವರ್ಗು ಮಾಡ್ಕೋಬಹುದು. ಈ ತರ ಇಟ್ಬಿಟ್ಟು ಸ್ಟಾರ್ಟ್ ಕೊಡೋದು ಅಷ್ಟೇ. ಅದೇ ಟೈಮಿಂಗ್ಸ್ ಎಲ್ಲ ತಗೊಳುತ್ತೆ, ಮತ್ತೆ ಅದೇ ಸ್ಟಾಪ್ ಆಗುತ್ತೆ, ಅದೇ ಸ್ಟಾಪ್ ಆಗ್ಬಿಡುತ್ತೆ. ಅದೇ ರಿವರ್ಸ್ ಓಡುತ್ತೆ ಸೇಮ್. ಇದು ಅದೇ 1 ಮಿನಿಟ್ ಅಂತ ಇದ್ರೆ ಅದು 59, 58, 57 ಅಂತ ಈ ಥರ ರಿವರ್ಸ್ ಹೋಗ್ತಾ ಇರುತ್ತೆ. ಎಂಡ್ ಅಂತ ಬಂದು ಸ್ಟಾಪ್ ಆಗುತ್ತೆ. ಆ ಥರ ಇದೆ. ಇಷ್ಟು ಇರುತ್ತೆ. ಮತ್ತು ಬಾರ್ಬಿಕ್ಯೂ ಮಾಡೋದಾದ್ರೂ ಅಷ್ಟೇ ಈ ಥರ ಗ್ರಾಮ್ಸ್ ಲೆಕ್ಕ. ಮತ್ತು ನಿಮಗೆ ರೀಟ್ ಅಂತ ನಿಮಗೆ ಫಾರ್ ಎಕ್ಸಾಂಪಲ್ ಇವಾಗ ಬಿಸಿ ಮಾಡ್ಕೋಬೇಕು, ಆಲ್ರೆಡಿ ಕುಕ್ ಮಾಡಿರೋ ಬಿಸಿ ಮಾಡ್ಕೋಬೇಕು ಅಂದರೆ ಈ ಥರ ಗ್ರಾಮ್ ಲೆಕ್ಕದಲ್ಲೇ ಸೆಲೆಕ್ಟ್ ಮಾಡ್ಕೊಂಡು ಇದು ಮಾಡ್ಕೋಬೇಕು. ಈಗ ಫ್ರಿಜ್ಜಲ್ಲಿ ಇಟ್ಟಿರ್ತೀರಾ, ಫುಲ್ ಈಗ ಹಾಲು ಇಟ್ಟಿರ್ತೀರಾ ಅಂದ್ಕೊಳ್ಳಿ, ಫುಲ್ಲು ಕೋಲ್ಡ್ ಆಗೋಗಿರುತ್ತೆ. ಆವಾಗ ವೆಯ್ಟ್ ಡಿಫಾಲ್ಟ್ ಇಟ್ಕೊಂಡು ಸ್ಟಾರ್ಟ್ ಮಾಡಬೇಕು. ಆ ಥರ ಇದು. ಇಷ್ಟು 9 ಡಿಜಿಟ್ ಗೊತ್ತಾಯ್ತಾ? ಇದು ಆಟೋ ಡಿಶ್ ಇರುತ್ತೆ, ಎಲ್ಲ ಸೆಲೆಕ್ಟ್ ಆಗಿರುತ್ತೆ. ನಿಮ್ಗೆ ಯಾವ್ದು ಬೇಕಿದೆ, ಲಿಕ್ವಿಡ್ ಐಟಮ್ ಆದರೆ ಬಾಟಲ್ ಲೆಕ್ಕ, ನಿಮಗೆ ರೈಸ್ ಐಟಮ್ ಥರ ಈ ಥರ ಅಂತಂದರೆ ಗ್ರಾಮ್ಗಳ ಲೆಕ್ಕ. ಈ ಥರ ಇಟ್ಬಿಟ್ಟು ಸ್ಟಾರ್ಟ್ ಮಾಡಬೇಕು ಅಷ್ಟೇ. ಓಕೆನಾ? ಮತ್ತೆ ಇಷ್ಟು ಇಲ್ಲಿದೆ ನೋಡಿ, ಇದು ರೈಟ್ ಸೈಡಲ್ಲಿ ಇರೋದು 10 ಮಿನಿಟ್ಸ್ ಇದೆ. ಇದು ಈ ಲೈನ್ ಇಂದು 10 ಮಿನಿಟ್ಸ್, ಇದು 1 ಮಿನಿಟ್ ಅಂತ, ಇದು 10 ಸೆಕೆಂಡ್, ಇದು 1 ಸೆಕೆಂಡ್ ಅಂತ. ಹಂಗಂದ್ರೆ ಎಕ್ಸಾಂಪಲ್ ಆಗಿ ಇವಾಗ ಇದು ಪ್ರೆಸ್ ಮಾಡಿದ್ರೆ 10 ಸೆಕೆಂಡ್ ಇನ್ಕ್ರೀಸ್ ಆಯ್ತು, 20 ಸೆಕೆಂಡ್ ಇನ್ಕ್ರೀಸ್ ಆಯ್ತು. 10 ಇದು ಮಿನಿಟ್ಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಇದನ್ನ ಪ್ರೆಸ್ ಮಾಡ್ತಾ ಇದ್ರೆ ಈ ಕಡೆ ಪ್ರೆಸ್ ಮಾಡಿದ್ರೆ 1 ಮಿನಿಟ್ ಇನ್ಕ್ರೀಸ್ ಆಗುತ್ತೆ, ಮಿನಿಟ್ಗಳು. ನೋಡ್ತಾ ಇದ್ರಾ? ಇನ್ನು ಕೆಳಗಡೆ ಪ್ರೆಸ್ ಮಾಡಿದ್ರೆ 1 ಸೆಕೆಂಡ್, ಈ ಕಡೆ ಪ್ರೆಸ್ ಮಾಡಿ 10 ಸೆಕೆಂಡ್ ಜಂಪ್ ಆಗ್ತಾ ಹೋಗುತ್ತೆ. ಓಕೆನಾ? ಏನೇ ಬಿಸಿ ಮಾಡ್ಕೋತೀನಿ, ಟೈಮಿಂಗ್ಸ್ ಏನಾದ್ರು ಸೆಟ್ ಮಾಡ್ಕೋಬೇಕು ಇಲ್ಲಿ ಬರುತ್ತೆ, ಅವಾಗ ಹೇಳ್ಕೊಡ್ತೀನಿ, ಅದನ್ನ ಮಾಡ್ಕೊಳ್ಳಿ. ಇಲ್ಲ ಫಾರ್ ಎಕ್ಸಾಂಪಲ್ ಇವಾಗ ಏನೋ ಬಿಸಿನೀರು ಇಟ್ಕೋಬೇಕು, ಜಸ್ಟ್ ಇವಾಗ ನೋಡಿರಲ್ವಾ 30 ಸೆಕೆಂಡ್ಸ್ ಅಲ್ಲಿ ಅಷ್ಟು ಬಿಸಿ ಆಯ್ತು. ನಿಮ್ಗೆ ಅದನ್ನೇ ನೀವು ಜಸ್ಟ್ 1 ಮಿನಿಟ್ ಇಡ್ತೀರಾ ಡೈರೆಕ್ಟ್ ಆಗಿ. ಈಗ ನಿಮ್ಗೆ 1 ಮಿನಿಟ್ ಇದ್ದೀರಾ, 25 ಬೇಕು ನಿಮ್ಗೆ ಸೆಕೆಂಡ್. 25 ಸೆಕೆಂಡ್ ಅಂದ್ರೆ ಈಗ 1 ಸೆಕೆಂಡ್ ಪ್ರೆಸ್ ಮಾಡಿದ್ರೆ 25 ಆಗುತ್ತೆ, ಅದು ವೇಸ್ಟ್. ಇದನ್ನ 2 ಸಲ ಪ್ರೆಸ್ ಮಾಡ್ಕೊಳ್ಳಿ, ಸೆಕೆಂಡ್ಸ್ 5 ಅಂತಾನೆ 5 ಸಲ ಪ್ರೆಸ್ ಮಾಡಿ. ಈ ತರ ಸೆಲೆಕ್ಟ್ ಮಾಡ್ಬಿಟ್ಟು ಸ್ಟಾರ್ಟ್ ಕೊಡಿ. 5 ಸೆಕೆಂಡ್ ಅದು ಆಗುತ್ತೆ ಅಷ್ಟೇ. ಈ ತರ ಎಷ್ಟು ಮಿನಿಟ್ಸ್ ಇದು ಇದೆ ಅಲ್ವಾ, ಇದು ಫಸ್ಟ್ ಲೈನ್ದು ಮಿನಿಟ್ಸ್, ಸೆಕೆಂಡ್ ಲೈನ್ ಸೆಕೆಂಡ್, ಗೊತ್ತಾಯ್ತಲ್ವಾ? ಅಷ್ಟಿರುತ್ತೆ. ಮತ್ತೆ ಕೆಳಗಡೆ ಬಂತು ಅಂತಂದ್ರೆ ಇವು ನಿಮಗೆ ನಾನ್ ವೆಜ್ ಐಟಮು, ಕುಕ್ ಏನೇ ಮಾಡೋದಾದ್ರು ಮಾಡ್ಕೋಬಹುದು. ಬಟ್ ನೀವು ಇದಕ್ಕೆಲ್ಲ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಹಂಗಂದ್ರೆ ಯಾವ ಟೆಂಪ್ರೇಚರ್ ಬೇಕು, ಟೈಮಿಂಗ್ಸ್ ಎಷ್ಟು ಬೇಕು ಎಲ್ಲ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಇಲ್ಲಿದೆ ನೋಡಿ ಮೈಕ್ರೋ ಲೆವೆಲ್ ಪವರ್, ಇದು ಮೈಕ್ರೋವೇವ್ ಪವರ್ ಲೆವೆಲ್ ಅಂತ ಇದೆ ನೋಡಿ. ಇದು ಪವರ್ ಲೆವೆಲ್ ಬರುತ್ತೆ ಇಲ್ಲಿ ನೋಡಿ, 40, 30 ಈ ಥರ ಯಾವ್ದು ಬೇಕು ಈ ಥರ ಪವರ್ ಲೆವೆಲ್ ಸೆಟ್ ಮಾಡಿಕೊಂಡು ನಿಮಗೆ ಟೈಮಿಂಗ್ ಸೆಟ್ ಮಾಡ್ಕೋಬೇಕಾಗತ್ತೆ. ಯಾವ್ದು ಬೇಕು ಟೈಮಿಂಗ್ ಸೆಟ್ ಮಾಡಿಕೊಂಡು ಎಷ್ಟು ಬೇಕು ಸೆಲೆಕ್ಟ್ ಕೊಡಬೇಕಾಗುತ್ತೆ. ಪವರ್ ಲೆವೆಲ್ ಅಂದರೆ ಪವರ್ ಲೆವೆಲ್ ಅಂದರೆ ಎಷ್ಟು ಬಿಸಿ ಆಗಬೇಕು ಅಂತ ಆ ಥರ. ಮತ್ತು ಗ್ರಿಲ್, ಮೈಕ್ರೋ ಗ್ರಿಲ್ ಅಂತಂದರೆ ನಿಮಗೆ ಈ ಕಾಂಬಿನೇಷನ್ 1, ಕಾಂಬಿನೇಷನ್ 2 ಅಂತ ಇಲ್ಲಿದೆ ನೋಡಿ. ಈ ಥರ ಕಾಂಬಿನೇಷನ್ 1, ಕಾಂಬಿನೇಷನ್ 2 ಅಂತಂದರೆ ಇಲ್ಲಿದೆ ನೋಡಿ. ಕಾಂಬಿನೇಷನ್ 1 ಅಂತ ಅಂದರೆ 110 ಸೆಲ್ಸಿಯಸ್ ಟು 130ವರೆಗೂ ಇರುತ್ತೆ ಅಂತ. ಕಾಂಬಿನೇಷನ್ 1 ಬಿಸಿ. ಕಾಂಬಿನೇಷನ್ 2 ಅಂತ ಅಂದರೆ ಇಲ್ಲಿ 142, ಇಲ್ಲಿ ನೋಡಿ 170 ಇದೆ ಅಂತಂದರೆ 150, 160ವರೆಗೂ ಇರುತ್ತೆ ಅಂತ. ಈ ಥರ ಕಾಂಬಿನೇಷನ್ಗಳು ಬರ್ತವೆ ಬಿಸಿ ಥರ. ನಿಮ್ಗೆ ಯಾವ ಕಾಂಬಿನೇಷನ್ ಬೇಕು, ಹಂಗಂದ್ರೆ ಈಗ ಟೈಮಿಂಗ್ಸ್ 5 ಮಿನಿಟ್ಸ್ ಇರ್ತೀರಾ, ಮೀಡಿಯಮ್ಗೆ ಬಿಸಿ ಆಗಬೇಕಾ ಕಾಂಬಿನೇಷನ್ 1, ಇಲ್ಲ ಅದೇ ಮಿನಿಟ್ಸಲ್ಲಿ ಜಾಸ್ತಿ ಬಿಸಿ ಆಗಬೇಕು ಕಾಂಬಿನೇಷನ್ 2. ಈ ಥರ ಇಟ್ಕೋಬೇಕಾಗುತ್ತೆ ನೀವು. ಈ ಥರ ಕಾಂಬೋ 1, ಕಾಂಬೋ 2 ಅಂತ ಈ ಥರ ಇಟ್ಬಿಟ್ಟು ಟೈಮಿಂಗ್ ಸೆಟ್ ಮಾಡಿ ಸ್ಟಾರ್ಟ್ ಕೊಡಬೇಕಾಗುತ್ತೆ.
ಆ ಥರ ಓಕೆನಾ. ಇಷ್ಟಿರುತ್ತೆ. ಮತ್ತು ನಿಮಗೆ ಟರ್ನ್ ಗ್ರಿಲ್ಲು ಮತ್ತು ಇದು ಗ್ರಿಲ್ಲು ಮೈಕ್ರೋ ಗ್ರಿಲ್ 2 ಫಂಕ್ಷನ್ಸ್ ಇದೆ ಅಲ್ವಾ. ಇದು ಗ್ರಿಲ್ ಮೈಕ್ರೋ ಗ್ರಿಲ್ ಅಂತ ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ ಇದನ್ನು ಏನು ಕೊಟ್ಟೆ ಅಲ್ವಾ, ಈ ಥರ ಸೆಲೆಕ್ಟ್ ಮಾಡ್ತೀರಾ, ಕಾಂಬಿನೇಷನ್ ಯಾವುದೋ ಒಂದು ಇಡ್ತೀರಾ, ಪವರ್ ಲೆವೆಲು ಟೈಮಿಂಗ್ ಸೆಟ್ ಮಾಡಿಬಿಟ್ಟು ಸ್ಟಾರ್ಟ್ ಮಾಡ್ತೀರಾ ಅಂದ್ಕೊಳ್ಳಿ, ಇದು ಮಾತ್ರ ರೊಟೇಟ್ ಆಗ್ತಾ ಇರುತ್ತೆ ಓಕೆನಾ. ಇದು ಇಟ್ಟಿರ್ತೀರಾ, ಇದು ಗ್ರಿಲ್ ಮಾಡ್ಕೊಳಕ್ಕೆ ಇದು ಇಡ್ತೀರಾ ಅಂದ್ಕೊಳ್ಳಿ. ಈಗ 5 ಮಿನಿಟ್ಸಲ್ಲೇ ಜಾಸ್ತಿ ಬಿಸಿ ಆಗಬೇಕು ಅಂದರೆ ಈ ಡೌನ್ ಇದೆಯಲ್ಲ ಇದನ್ನ ಇಡಬೇಕು. ಅದೇ 5 ಮಿನಿಟ್ಸಲ್ಲಿ 5 ಆರು 10 ಮಿನಿಟ್ಸ್ ಯಾವುದೋ ಇಡ್ತೀರಾ ಅಂತ ಟೈಮಿಂಗ್ಸ್ ಈಗ ಕುಕ್ ಮಾಡೋಕ್ಕೆ, ಅದು ಇನ್ನೂ ಜಾಸ್ತಿ ಬಿಸಿ ಆಗಬೇಕು ಅಂತಂದರೆ ಅದು ಇದು ಇಟ್ಕೊಳ್ಳಿ ಚಿಕ್ಕದು. ಅದಕ್ಕಿಂತ ಮೀಡಿಯಮ್ ಆಗಿ ಲೈಟಾಗಿ ಬಿಸಿ ಆಗಬೇಕು ಅಂತಂದರೆ ಇದು ಹೈಟಾಗಿರೋದು ಇಟ್ಕೊಳ್ಳಿ. ಈ ಥರ ಹಿಂಗೆ ಇಟ್ಕೋಬೇಕು. ಇದನ್ನು ಜಾಸ್ತಿ ಬಿಸಿ ಆಗ್ಬೇಕಂದ್ರೆ ಅದನ್ನ ಇಟ್ಕೊಬೇಕು, ಲೈಟ್ ಆಗಿ ಬಿಸಿ ಆಗ್ಬೇಕು ಅಂತಂದ್ರೆ ಇದು ಲೈಟ್ ಆಗಿರೋದು ಇಟ್ಕೋಬೇಕು. ಇದನ್ನ ಎರಡು ಒಂದೇ ಸಲ ಇಡಕ್ಕಾಗಲ್ಲ ಸರಿನಾ, ಎರಡು ಒಂದೇ ಸಲ ಇಡಕ್ಕಾಗಲ್ಲ, ಸಪ್ರೇಟ್ ಇಟ್ಕೋಬೇಕು. ಏನಿದೆ ಅಷ್ಟು ಇದನ್ನ ಇಟ್ಕೋಬೇಕಾಗುತ್ತೆ. ಗ್ರಿಲ್ ಐಟಮು ಗೊತ್ತಾಯ್ತಲ್ವಾ. ಇದು ಮೈಕ್ರೋ ಗ್ರಿಲ್ ಮೈಕ್ರೋ ಗ್ರಿಲ್ ಆದ್ರೆ ಇದನ್ನ ಇಟ್ಕೋಬೇಕು. ಅದೇ ನಿಮ್ಗೆ ಇವಾಗ ಹೋಟೆಲ್ ನೋಡಿದ್ರಲ್ಲ ರೌಂಡ್ ಆ ತರ ಬೇಕು ಅಂತಂದ್ರೆ ಇದು ಈ ಮಾಡೆಲ್ ಅಲ್ಲಿ ಬಿಟ್ಟಿದ್ದೀವಿ. ಇದು ಟರ್ನ್ ಗ್ರಿಲ್ ಅಂತ ಸೆಲೆಕ್ಟ್ ಮಾಡಿ ಟೈಮಿಂಗ್ ಸೆಲೆಕ್ಟ್ ಮಾಡಿ ಕಾಂಬಿನೇಷನ್ ಸೆಟ್ ಆಗುತ್ತೆ. ಸ್ಟಾರ್ಟ್ ಕೊಟ್ರೆ ನಿಮ್ಗೆ ಇದು ಟರ್ನ್ ಗ್ರಿಲ್ ಸೆಲೆಕ್ಟ್ ಆಗುತ್ತೆ. ಇದು ಯಾವ ತರ ಅಂತ ಅಂದ್ರೆ ಇದನ್ನ ಸ್ಟಿಚ್ ಈಗ ಜೋಳ ಆಗಿರ್ಬೋದು, ಗ್ರಿಲ್ ಆಗಿರ್ಬೋದು, ಚಿಕನ್ ಇದ್ರೊಳಗಡೆ ಹಾಕಿರ್ತೀರಾ, ಇದನ್ನ ಜಸ್ಟ್ ಈ ತರ ಇಡ್ಬೇಕಾಗುತ್ತೆ. ಈ ತರ ಇದ್ರೊಳಗಡೆ ಹಾಕ್ಬಿಟ್ಟು ಜಸ್ಟ್ ಹಿಂಗ್ ಇಟ್ಕೋತೀರಾ ನೋಡಿ, ರೊಟೇಟ್ ಆಗುತ್ತೆ. ಟರ್ನ್ ಗ್ರಿಲ್ ಸೆಲೆಕ್ಟ್ ಮಾಡ್ತೀನಿ ನೋಡಿ, ಅದು ಒಳಗಡೆ ಇರೋದಿಯಲ್ಲ ಅದು ಕೂಡ ಹಿಂಗೂ ರೊಟೇಟ್ ಆಗುತ್ತೆ, ಪ್ಲಸ್ ಕೆಳಗಡೆ ಇರೋದು ರೊಟೇಟ್ ಆಗ್ತಾ ಇರುತ್ತೆ ಓಕೆನಾ. ಆ ತರ ಟರ್ನ್ ಗ್ರಿಲ್ ಅಂತ ಅಂದ್ರೆ ಸೆಲೆಕ್ಟ್ ಆಗಿರುತ್ತೆ. ಮತ್ತೆ ನಾವು ಇದು ಮಾಡಿರ್ತೀರಾ ಎಲ್ಲ ಕಂಪ್ಲೀಟ್ ಆಗುತ್ತೆ ಕುಕ್ಕು, ಆವಾಗ ನೀವು ಇದನ್ನ ಅದು ಹೀಟ್ ಇರುತ್ತಲ್ಲ ಜಾಸ್ತಿ ಎತ್ಕೊಳ್ಳೋಕೆ ಅಂತ ಕೊಟ್ಟಿದೀವಿ ಅಷ್ಟೇ. ಇದು ಬಿಸಿ ಇರುತ್ತಲ್ಲ ಹಿಂಗೆ ತಗೊಂಡು ಹಿಂಗೆ ಎತ್ಕೋಬೋದು ಅಷ್ಟೇ. ಇದು ಸ್ಟಿಚ್. ಮತ್ತೆ ಇದೆಲ್ಲ ನಿಮ್ಗೆ ಪರೋಟ ಈ ತರ ಎಲ್ಲ ಇಡ್ತಿರಲ್ಲ ಅದನ್ನ ಇದ್ರ ಮೇಲೆ ಇಟ್ಕೊಂಡು ನೋಡ್ಕೊಳ್ಳೋದು ಅಷ್ಟೇ, ಬಿಸಿ ಮಾಡ್ಕೊಳ್ಳೋದು. ಅದ್ರ ಮೇಲೆ ಪರೋಟ ಹಾಕದಾ? ಇದ್ರ ಮೇಲೆ ಪರೋಟ ಹಾಕ್ಬೋದು. ಇದ್ರ ಮೇಲೆ ಇಟ್ಬಿಟ್ಟು ಪರೋಟ ಹಾಕ್ಬಿಟ್ಟು ಅದು ಟೈಮಿಂಗ್ಸ್ ಮಿನಿಟ್ಸ್ ಇಲ್ಲ ಸೆಕೆಂಡ್ಸ್. ಮಿನಿಟ್ಸ್ ಆದ್ರೆ ಓವರ್ ಜಾಸ್ತಿ ಆಗುತ್ತೆ, ಸೆಕೆಂಡ್ಸ್ ಇಟ್ಬಿಟ್ಟು ಸ್ಟಾರ್ಟ್ ಕೊಡೋದು ಅಷ್ಟೇ. ಮತ್ತೆ ಇದು ಲಿಕ್ವಿಡ್ ಐಟಮ್ಸ್, ರೈಸ್ ಐಟಮ್ಸ್ ಈ ತರ ಬೌಲ್ಗಳು ಕೊಟ್ಟಿದ್ದಾರೆ. ಜಸ್ಟ್ ಎಕ್ಸ್ಟ್ರಾ ನೀವು ತಗೋಬೇಕು ಅಂದ್ರೆ ಟಪ್ಪರ್ ವೇರ್, ಸೆರಾಮಿಕ್, ಮತ್ತೆ ನಿಮ್ಗೆ ಗ್ಲಾಸ್ ಈ ತರ ನೋಡ್ಕೊಂಡು ತಗೋಬೇಕು. ಈ ತರ ಇವು ಅಲ್ಯೂಮಿನಿಯಂ ಇರುವ ತಗೊಳ್ಳಿ ಅಷ್ಟೇ. ಸೆರಾಮಿಕ್ ಮತ್ತೆ ಟಪ್ಪರ್ ವೇರು, ಗ್ಲಾಸ್ ಐಟಮ್ ತಗೊಂಡು ಇವು ಕುಕ್ ಮಾಡ್ಕೊಳ್ಳಿ. ಇದು ಲಿಕ್ವಿಡ್ ಐಟಮ್ ಇಲ್ಲ ಇದ್ರ ಮೇಲೆ ಇಟ್ಕೊಂಡು ಏನಾದ್ರು ಬಿಸಿ ಮಾಡೋದಾಗ್ಲಿ ಕುಕ್ ಮಾಡೋದಾದ್ರು ಮಾಡ್ಕೋಬಹುದು. ಈ ತರ ಓಕೆನಾ, ಗೊತ್ತಾಯ್ತಲ್ವಾ. ಇದು ಡೈರೆಕ್ಟ್ ಆಗಿ ಹಾಕಿಂತ ಇದ್ರ ಮೇಲೆ ಎಷ್ಟಿರುತ್ತೆ. ಮತ್ತೆ ಇನ್ನ ಯೂಸ್ ಮಾಡೋದು ಹೇಳ್ಕೊಡ್ತಾ ಇದ್ನಲ್ವಾ, ಇದು ನೋಡಿ ಇಷ್ಟು ಗೊತ್ತಾಯ್ತಲ್ವಾ. ಟರ್ನ್ ಇಲ್ಲಿ ಹೇಳಿದ್ನಲ್ಲ ಗ್ರಿಲ್ ಮೈಕ್ರೋ ಗ್ರಿಲ್ ಅಂತಂದರೆ ಕಾಂಬಿನೇಷನ್ 2 ಇದು ಮಾಡಿಕೊಂಡ್ರೆ ಕೆಳಗಡೆ ಮಾತ್ರ ರೊಟೇಟ್ ಆಗುತ್ತೆ. ಅದೇ ನಿಮಗೆ ಟರ್ನ್ ಗ್ರಿಲ್ ಅಂತಂದರೆ ನಿಮ್ಮ ಕಾಂಬಿನೇಷನ್ 1 ಇದರಲ್ಲೇ ಇಟ್ಕೋಬೋದು, 1, 2 ಇಟ್ಕೊಂಡು ನಿಮ್ಮ ಟೈಮಿಂಗ್ ಸೆಟ್ ಮಾಡ್ಕೊಂಡು ಸ್ಟಾರ್ಟ್ ಕೊಡಬೇಕು. ಆ ಥರ ಇದು ನಿಮಗೆ ಸ್ಟಿಚ್ಚಲ್ಲಿ ಮಾಡ್ಕೊಳ್ಳೋದಾದ್ರೆ, ಗ್ರಿಲ್ ಐಟಮ್ ಮಾಡ್ಕೊಳ್ಳೋದಾದ್ರೆ. ಮತ್ತು ಇನ್ನು ಕನ್ವೆನ್ಷನ್ಗಳು ಬರ್ತವೆ. ಇದು ಕನ್ವೆನ್ಷನ್ ಅಂತಂದರೆ ನಿಮಗೆ ಫಾರ್ ಎಕ್ಸಾಂಪಲ್ ಇವಾಗ ಕೇಕ್ ಮಾಡ್ತೀರಾ, ಅವಾಗ ಇಷ್ಟು ಕನ್ವೆನ್ಷನ್ ಅಂತ ಇಡಬೇಕು ಅಂತ ಇರುತ್ತೆ. ಅವಾಗ ನೀವು ಇಲ್ಲಿ ಇಟ್ಕೋಬೇಕಾಗುತ್ತೆ ಕನ್ವೆನ್ಷನ್ 180 ಸೆಲ್ಸಿಯಸ್ ಈ ಥರ 200 ಈ ಥರ ಎಷ್ಟು ಬೇಕಷ್ಟು ಸೆಲೆಕ್ಟ್ ಮಾಡಿ ಟೈಮಿಂಗ್ ಸೆಟ್ ಮಾಡಿ ಸ್ಟಾರ್ಟ್ ಮಾಡ್ಕೊಳ್ಳೋದಾದ್ರೆ ಅಡಿಷನಲ್ ಆಗಿ ಇದು. ಮತ್ತು ಇನ್ನು ನಿಮಗೆ ಇದು ಕಾಂಬಿನೇಷನ್ ಇದೆ ನೋಡಿ, ಇದು ಮೈಕ್ರೋ ಪ್ಲಸ್ ಕನ್ವೆನ್ಷನ್. ಇದು ಕನ್ವೆನ್ಷನ್ಗಳು ಅಷ್ಟೇ ಸೇಮ್ ಹೇಳಿದ್ನಲ್ಲ. ಇದು ಕಾಂಬೋ 1, ಕಾಂಬೋ 2, ಕಾಂಬೋ 3, ಕಾಂಬೋ 4 ಯಾವ ಕಾಂಬೋ ಬೇಕೋ ಅದಕ್ಕೆ ಇಟ್ಬಿಟ್ಟು ಟೈಮಿಂಗ್ ಸೆಟ್ ಮಾಡಿ ಸ್ಟಾರ್ಟ್ ಮಾಡ್ಕೋಬೋದು. ಎನಿ ಒನ್ಸ್ ಕುಕಿಂಗು ಅಷ್ಟೇ. ಇದ್ರೊಳಗೆ ಏನಂತಂದ್ರೆ ಈ ಫಸ್ಟ್ ಸ್ಟೆಪ್ ಅಲ್ಲಿ ಎಲ್ಲ ಆಟೋ ಡಿಶ್. ಇದು ಫಸ್ಟ್ 9 ಡಿಜಿಟ್ಸ್ ಫಂಕ್ಷನ್ಸ್ ಬಂದು ಆಟೋ ಡಿಶ್, ಎಲ್ಲ ಆಟೋ ಡಿಶ್. ಅದ್ರೊಳಗೆ ಏನಂತಂದ್ರೆ ಬರೀ ಸೆಟ್ಟಿಂಗ್ಸ್ ಮಾಡಿ ಸ್ಟಾರ್ಟ್ ಮಾಡೋದು ಅಷ್ಟೇ. ಇನ್ನೊಂದು ಏನಂತಂದ್ರೆ ಇಲ್ಲಿ ಬೆವರೇಜ್, ಪಾಪ್ಕಾರ್ನ್, ರೈಸ್, ಕೇಕು, ಪಿಜ್ಜಾ ಇದ್ರಲ್ಲಿ ಯಾವ್ಯಾವ ಥರಕ್ಕೆ ಯೂಸ್ ಮಾಡ್ಬೋದು ಅನ್ನೋದು ಇಲ್ಲಿ ಕೊಟ್ಟಿದ್ದೀವಿ ನೋಡಿ. ಬೆವರೇಜ್, ಪಾಪ್ಕಾರ್ನ್, ರೈಸ್, ಕೇಕು, ಪಿಜ್ಜಾ, ಕುಕ್ಸ್ ಎಲ್ಲ ಇಲ್ಲಿ ಕೊಟ್ಟಿದ್ದೀವಿ. ನೋಡ್ಕೋಬಹುದು ಏನೇನು ಕುಕ್ ಮಾಡ್ಕೋಬಹುದು ಅಂತ. ಆ ಥರ ಗೊತ್ತಾಯ್ತಲ್ವಾ. ಇಷ್ಟು ನಿಮಗೆ ಕನ್ವೆನ್ಷನ್ ಕಾಂಬೋ 1, ಕಾಂಬೋ 2 ಹೇಳ್ಕೊಟ್ಟೆ ಅಲ್ವಾ. ಇದೆ ಅದೇ ಥರನೇ ಇದು ಕೂಡ. ಇವೆರಡು ಫಂಕ್ಷನ್ಸ್ ಒಂದೇ, ಬಟ್ ನಿಮ್ಮ ಕನ್ವೆನ್ಷನ್ಗಳು ಎಕ್ಸ್ಟ್ರಾ ಸೆಲೆಕ್ಟ್ ಮಾಡ್ಕೊಳ್ಳೋದಾರೆ ನೋಡಿ. ಕನ್ವೆನ್ಷನ್ 1, 2 ಅಂತ ಹೇಳ್ತಾ ಇದೆ ಅಲ್ವಾ. ಇದು ನಿಮ್ಗೆ ಎಷ್ಟು ಬೇಕಷ್ಟು ನೀವು ಅಡಿಷನಲ್ ಆಗಿ ನಾವು ಸೆಟ್ ಮಾಡ್ಕೋತೀನಿ ಸೆಟ್ ಮಾಡ್ಕೋಬೋದು. ಹಿಂಗೆ ಸೆಟ್ ಮಾಡಿ ಟೈಮಿಂಗ್ ಸೆಟ್ ಮಾಡಿ ಸ್ಟಾರ್ಟ್ ಮಾಡ್ಕೋಬೋದು.
ಇದು ಕಾಂಬಿನೇಷನ್ 1 ಕಾಂಬಿನೇಷನ್ 2 ಥರ ಬರುತ್ತೆ. ಇದು ಅಡಿಷನಲ್ ಆಗಿ ಸಿಂಗಲ್ ಥರ ಬರುತ್ತೆ. ಎರಡೂ ಒಂದೇನೆ. ಇದು ಕೂಡ ಅಷ್ಟೇ, ಎರಡೂ ಒಂದೇನೆ ಫಂಕ್ಷನ್ಸು. ಕನ್ವೆನ್ಷನ್ಗಳು ಚೇಂಜ್ ಮಾಡ್ಕೊಳ್ಳೋದಾದ್ರೆ ಮಾತ್ರ ಅಷ್ಟೇ ಇವು ಅಡಿಷನಲ್ಲು. ಪ್ಲಸ್ ನಿಮ್ಗೆ ಅದೇ ಕುಕ್ ಬೇರೆ ಥರ ಕುಕ್ ಅಂತಂದರೆ ಕಾಂಬಿನೇಷನ್ 1ಗಳು ಪ್ರೆಸ್ ಮಾಡಿಕೊಂಡು ಟೈಮಿಂಗ್ ಸೆಟ್ ಮಾಡ್ಕೋಬೇಕು. ಕನ್ವೆನ್ಷನ್ನು ಅಷ್ಟೇ. ಮತ್ತು ಇನ್ನು ಕ್ಲೀನಿಂಗ್ ಇದೆ, ಸ್ಟೀಮ್ ಕ್ಲೀನ್ ಅಂತ. ಇದು ಯಾವ ಥರ ಅಂತಂದರೆ ಸ್ಟೀಮ್ ಕ್ಲೀನ್ ಬಂದು ಇದನ್ನು ಡೈರೆಕ್ಟಾಗಿ ಪ್ರೆಸ್ ಮಾಡ್ತೀರಾ ಅಂದ್ಕೊಳ್ಳಿ. ಪ್ರೆಸ್ ಮಾಡಿದ್ರೆ 5 ಮಿನಿಟ್ ತೊಗೊಳುತ್ತೆ. ಇದು ಒಂದು ಬೋಲ್ ತೊಗೋಬೇಕು, ನಿಂಬೆಹಣ್ಣು ಕಟ್ ಮಾಡಿಬಿಟ್ಟು ಆ ನೀರು ತುಂಬಿಕೊಂಡು ನಿಂಬೆಹಣ್ಣು ಅದ್ರೊಳಗಡೆ ಇಟ್ಟು ಸ್ಟಾರ್ಟ್ ಮಾಡಬೇಕು. ಈಗ ನಾನ್ ವೆಜ್ ಐಟಮ್ ಮಾಡಿರ್ತೀರಾ, ಆಯಿಲ್ ಕಂಟೆಂಟ್ ಜಾಸ್ತಿ ಇರುತ್ತಲ್ವಾ, ಅವಾಗ ಅದ್ರೊಳಗಡೆ ಎಲ್ಲ ಸ್ಮೆಲ್ ಬರೋದಾಗಲಿ, ಬರ್ನ್ ಸ್ಮೆಲ್ ಈ ಥರ ಎಲ್ಲ ಬರ್ತಾ ಇರುತ್ತೆ. ಆವಾಗ ನೀವು ಒಂದು ಬೋಲ್ ತೊಗೊಂಡು ನಿಂಬೆಹಣ್ಣು ಹಾಕ್ಬಿಟ್ಟು ನೀರು ತುಂಬಿಬಿಟ್ಟು ಇದಕ್ಕಿಟ್ರೆ ಎಲ್ಲ ಅದು ಆಯಿಲ್ ಕಂಟೆಂಟ್ನೆಲ್ಲ ಹೇಳ್ಕೊಳ್ಳುತ್ತೆ. ಅದಾದಮೇಲೆ ಮಿಷಿನ್ ಸ್ಟಾಪ್ ಆದಮೇಲೆ ಜಸ್ಟ್ ರಬ್ ಮಾಡ್ಕೊಳ್ಳೋದ್ರೆ ಒರೆಸ್ಕೋಬೋದು. ಅದಕ್ಕೆ ಅಂತಲೇ ಫ್ರೆಶ್ ಆ್ಯಂಡ್ ಕ್ಲೀನರ್ ಎಲ್ಲ ಇದೆ, ನಿಮಗೆ ಕ್ಲೀನಿಂಗ್ ಎಲ್ಲ ಇದೆ. ಆ ಥರ ತಂದುಬಿಟ್ಟು ನೀವು ಕ್ಲೀನ್ ಮಾಡ್ಕೋಬೋದು. ಓಕೆನಾ? ಇದು ಕ್ಲೀನಿಂಗ್ ಗೊತ್ತಾಯ್ತಲ್ವಾ? ಕೀಪ್ ವಾರ್ಮ್ ಅಂತಂದರೆ ನಿಮಗೆ ಫಾರ್ ಎಕ್ಸಾಂಪಲ್ ಈ ಕುಕ್ ಮಾಡಿಬಿಟ್ಟಿದ್ದೀರಾ, ಈಗ ನೀವು ಬರೋದಿನ ಒಂದು ಊಟ ಮಾಡೋದಿನ ಒಂದು 20 ನಿಮಿಷ ಬೇಕು, ಇಲ್ಲ 1 ಅವರ್ ಬೇಕು ಅಂತಂದರೆ ಈ ಟೈಮಿಂಗ್ಸ್ ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಎಷ್ಟು ಬೇಕು ಅಷ್ಟು ಟೈಮಿಂಗ್ ಸೆಲೆಕ್ಟ್ ಮಾಡಿರ್ತೀರಾ. ಸೆಲೆಕ್ಟ್ ಮಾಡಿಕೊಂಡು ಸ್ಟಾರ್ಟ್ ಮಾಡಿಬಿಟ್ಟಿದ್ರೆ ಅದು ಬಿಸಿಯಾಗೇ ಇರುತ್ತೆ, ತಣ್ಣಗಾಗಲ್ಲ. ಆ ಥರ ಕೀಪ್ ವಾರ್ಮ್ ಅಂತಂದರೆ. ಮತ್ತು ಪವರ್ ಸೇವ್ ಅಂತಲೇ ಪವರ್ ಸೇವ್, ಅದೇ ಆಫ್ ಡಿಸ್ಪ್ಲೇ ಆಫ್ ಆಗಿರುತ್ತೆ ಅಷ್ಟೇ. ಮತ್ತು ಇದು ಸ್ಟಾರ್ಟ್ ಬಟನ್, ಟೈಮಿಂಗ್ ಇದು ಸ್ಟಾರ್ಟ್ ಬಟನ್, ಇದು ಸ್ಟಾಪ್ ಅಂಡ್ ರೀಸೆಟ್ ಬಟನ್. ಈ ಲಾಸ್ಟ್ ಒನ್ ಬಂದು ನಿಮಗೆ ಟೈಮ್ ಕ್ಲಾತ್ ಇಲ್ಲಿದೆ ನೋಡಿ. ಈಗ ಆನ್ ಮಾಡಿದೆ ಅಲ್ವಾ, ಆನ್ ಮಾಡಿದಾಗಲಿಂದ 1ರಿಂದ ಸ್ಟಾರ್ಟ್ ಆಯಿತು, ಈಗ 15ವರೆಗೂ ಬರ್ತಾ ಇದೆ. ಅಂದರೆ ಮಿನಿಟ್ಸ್, ಈಗ ಆನ್ ಮಾಡಿ ಎಷ್ಟು ಮಿನಿಟ್ಸ್ ಆಗಿದೆ ಟೈಮ್ ಅಷ್ಟೇ ಇದು. ಓಕೆನಾ? ಇದು ಎಕ್ಸ್ಟ್ರಾ ಅಡಿಷನಲ್ ಸೆಟ್ ಮಾಡ್ಕೋತೀನಿ, ಇಲ್ಲಿ ಮಾಡ್ಕೋಬೋದು ಬೇಕು ಅಂದರೆ. ಇಲ್ಲ ಅಂದ್ರೆ ಏನು ಬೇಕಾಗಲ್ಲ, ಅಡಿಷನಲ್ ಆಗಿ ಇರುತ್ತೆ. ಇಷ್ಟಿರುತ್ತೆ. ಇಷ್ಟು ಗೊತ್ತಾಯ್ತಾ? ಈ 9 ಡಿಜಿಟ್ ಆಟೋ ಡಿಶು ಇದು ನಿಮಗೆ ಮಿನಿಟ್ಸ್ ಬಿಸಿ ಮಾಡ್ಕೊಳ್ಳೋಕೆ ಪ್ಲಸ್ ಕುಕ್ ಮಾಡ್ಕೊಳ್ಳೋಕೆ ಟೈಮಿಂಗ್ ಸೆಟ್ ಮಾಡ್ಕೊಳ್ಳೋಕೆ. ಇಷ್ಟು ಫಂಕ್ಷನ್ಸ್ ಬಂದು ನಿಮಗೆ ಗ್ರಿಲ್ ಐಟಮ್, ರೈಸ್ ಐಟಮ್ ಏನೇ ಮಾಡೋದಾದ್ರೂ ಸೆಟ್ ಮಾಡಿ. ನಾನ್ ವೆಜ್ ಐಟಮ್, ಕೇಕ್ ಐಟಮ್ಗೆ ಇದನ್ನ ಯೂಸ್ ಮಾಡ್ಕೋಬೇಕು. ಯಾವ ತರ ಬೇಕು ಸೆಟ್ ಕಾಂಬೋದಲ್ಲಿ ಅದೇ ಕಾಂಬೋ 1 ಬೇಕಾ, ಕಾಂಬೋ 2 ಬೇಕಾ, ಸೆಲೆಕ್ಷನ್ ಯಾವ್ದು ಬೇಕು ಅಂತ ಸೆಲೆಕ್ಟ್ ಮಾಡ್ಕೋಬಹುದು. ನೀವು ಇಷ್ಟಕ್ಕೂ ಕೂಡ ಸೆಲೆಕ್ಟ್ ಟೈಮಿಂಗ್ ಸೆಟ್ ಮಾಡ್ತೀರಾ, ಕಾಂಬಿನೇಷನ್ ಸೆಟ್ ಮಾಡ್ತೀರಾ, ಸ್ಟಾರ್ಟ್ ಕೊಡ್ತೀರಾ, ಆ ತರ. ಆದ್ರೆ ಇಷ್ಟರಲ್ಲಿ ಏನೂ ಇರಲ್ಲ. ಅದಾಗ ಅದು ನೋಡೋದಿಲ್ವ ಗ್ರಾಮ್ ಲೆಕ್ಕದಲ್ಲಿ, ಗ್ರಾಮ್ ತರ ಇದು ಮಾಡಿದ್ರೆ ಸ್ಟಾರ್ಟ್ ಕೊಟ್ಟೆ ಅಷ್ಟೇ. ಇದು ನಿಮ್ಗೆ ಸೆಟ್ ಮಾಡ್ಬೇಕು ನೋಡಿ. ಅದೇ ಅದಕ್ಕೆ ಅಂದ್ರೆ ಮ್ಯಾನ್ಯುವಲ್ ಬುಕ್ ಕೊಟ್ಟಿದ್ದೀವಿ, ಎಷ್ಟೆಷ್ಟು ಮಿನಿಟ್ಸ್ ಯಾವ್ಯಾವ ಥರ ಮಾಡ್ಕೋಬೇಕು ಅಂತ ಇಲ್ಲಿ ಎಲ್ಲ ಕೊಟ್ಟಿರ್ತೀವಿ. ಇದನ್ನು ನೋಡಿಕೊಂಡು ನೀವು ಕುಕ್ ಮಾಡ್ಕೊಳ್ಳಿ. ಜಸ್ಟ್ ನಾವು ಯಾವ ಥರ ಯೂಸ್ ಮಾಡ್ಕೋಬೇಕು ಅಂತ ಡೆಮೋ ಕೊಟ್ಟಿರ್ತೀವಿ. ನೀವು ಅದನ್ನೇ ಇದನ್ನು ನೋಡಿಕೊಂಡು ನೀವು ಕುಕ್ ಮಾಡ್ಕೊಳ್ಳಿ. ಯಾವ ಥರ ಎಷ್ಟು ಮಿನಿಟ್ಸ್ ಬೇಕು ಏನು ಬೇಕು ಅಂತ ಇಟ್ಕೊಳ್ಳಿ ಅಷ್ಟೇ. ಇನ್ನೇನಾದ್ರು ಡೌಟ್ಸ್ ಇದೆಯಾ ಸರ್? ಅದರೊಳಗೆ ಎಕ್ಸ್ಟ್ರಾ ಅದರೊಳಗೆ ಇಡ್ಲಿದು ಇದು ವಿತ್ ಅದರೊಳಗೆ ಏನೂ ಕೊಟ್ಟಿಲ್ಲ ಅದು? ಅದೇನೆ ಇಡ್ಲಿ ಬೋಲ್ ಏನು ಕೊಟ್ಟಿಲ್ಲ ಸರ್. ಅದೇ ಇಷ್ಟೊಂದು ಇದೊಂದು ಕೊಟ್ಟಿದ್ದಾರೆ, ಇನ್ನೊಂದು ಇರ್ಬೇಕು ನೋಡಿ. ಇಡ್ಲಿ ಬೋಲ್ ಬಾಕ್ಸ್ ಎಲ್ಲ ಇಲ್ಲೇ ಇದೆ ಸರ್, ಒಂದ್ಸಲ ನೀವು ಚೆಕ್ ಮಾಡಿ. ಬಾಕ್ಸ್ ಇದೆ ನೋಡಿ, ಇನ್ನೊಂದು ಬಾಕ್ಸ್ ಇದೆ, ಅದು ಇದೆಯಲ್ಲ. ಓಕೆ. ಇದು ಇನ್ನೊಂದು ಏನಂತಾರೆ ಮಾಡಲ್ ಲೆಕ್ಕವಾಗಿ ಕೊಡ್ತಾರೆ. ಈಗ ಈ ಮಾಡಲ್ ಇದೆಯಲ್ಲ 30Frc2 ಅಂತ, ಈ ಮಾಡಲ್ಗೆ ಇಷ್ಟು ಕೂಡ ನಿಮಗೆ ಬಂದಿದೆ. ಒಂದೊಂದು ಮಾಡಲಲ್ಲಿ ಇವ್ಯಾವು ಬರಲ್ಲ ನಿಮಗೆ, ಇದ್ರಲ್ಲಿ ಬಂದಿದೆ. ಇಲ್ಲೇ ಇದೆ ನೋಡಿ ಇಡ್ಲಿ ಬೋಲು. ಈ ಥರ ಇಡ್ಲಿ ಹಾಕ್ಬಿಟ್ಟು ಇದ್ರೊಳಗಡೆ ಕ್ಲೋಸ್ ಮಾಡಿಬಿಟ್ಟು ಸ್ಟಾರ್ಟ್ ಮಾಡಿ ಇಟ್ಬಿಟ್ಟು ಕಾಂಬಿನೇಷನ್ ಇಟ್ಬಿಟ್ಟು ಟೈಮಿಂಗ್ಸ್ ಇಟ್ಟು ಸ್ಟಾರ್ಟ್ ಮಾಡೋದು ಅಷ್ಟೇ. 10 ಮಿನಿಟ್ಸ್ ಇಲ್ಲ 5 ಮಿನಿಟ್ಸ್? 5 ಮಿನಿಟ್ಸ್ ಇಲ್ಲ ಅನ್ಸುತ್ತೆ, 10 ಮಿನಿಟ್ಸ್ ಇದೆ ಅಲ್ವಾ? 5 ಮಿನಿಟ್ಸ್ ಅಂತಂದ್ರೆ ನೀವು ಇಲ್ಲಿ ಇಡಬೇಕಾಗುತ್ತೆ. ಈಗ ಹೇಳ್ಕೊಟ್ಟೆ ಅಲ್ವಾ, ಈ 5 ಮಿನಿಟ್ಸ್ ಅಂತಂದ್ರೆ 5 ಮಿನಿಟ್ಸ್ ಅಂತಂದ್ರೆ ಇವಾಗ ಏನ್ ಮಾಡ್ಬೇಕಿದೆ, ಜಸ್ಟ್ 5 ಸಲ ಪ್ರೆಸ್ ಮಾಡ್ಬೇಕಾಗುತ್ತೆ. ಯಾಕೆಂತಂದ್ರೆ ಇಲ್ಲಿ 5 ಇಲ್ವಲ್ಲ, 10 ಇನ್ಕ್ರೀಸ್ ಆಗ್ತಾ ಇರುತ್ತೆ. ನೀವು 5 ಬೇಕು ಅಂದ್ರೆ ಇದನ್ನ 5 ಸಲ ಪ್ರೆಸ್ ಮಾಡ್ಲೇಬೇಕು. 9 ಬೇಕು ಅಂದ್ರೂ ಅಷ್ಟೇನೆ, 9 ಸಲ ಪ್ರೆಸ್ ಮಾಡ್ಲೇಬೇಕು ಇದನ್ನ. ನೀವೇನಿದ್ರು ನಿಮ್ಗೆ 10 ಸೆಕೆಂಡ್ ಇದು ಎಕ್ಸ್ಟ್ರಾ ಬೇಕು ಅಂದ್ರೆ ಇದು ಸೆಕೆಂಡು, ಇದು ಮಿನಿಟ್ಸ್, ಈ ತರ ಸೆಲೆಕ್ಟ್ ಮಾಡ್ಕೋಬೇಕು. ಇಷ್ಟಿರುತ್ತೆ ಅಷ್ಟೇ. ಇನ್ನೇನಾದ್ರು ಡೌಟ್ಸ್ ಇದೆಯಾ? ನಾವು ಕುಕ್ ಮಾಡಕ್ಕಲ್ಲ, ಓಕೆ, ಇದು ಬಿಸಿ ಮಾಡ್ಕೊಳಕ್ ಅಷ್ಟೇ. ಇಡ್ಲಿ ಇಡ್ತೀರಾ ಅನ್ಕೊಳ್ಳಿ, ಇಡ್ಲಿ ಇಟ್ಬಿಟ್ಟು ಇದ್ರಲ್ಲಿ ಕ್ಲೋಸ್ ಮಾಡ್ಕೊಂಡು ಬಿಸಿಗೋಸ್ಕರ ಕೊಟ್ಟಿದ್ದೀವಿ ಅಷ್ಟೇ. ಈಟಿಂಗ್ ಪರ್ಪಸ್ ಕೊಟ್ಟಿರೋದು ಇದು. ಕುಕ್ ಮಾಡ್ತೀವಿ ಅಂತಂದ್ರೆ ಬೇರೆ ತರ ಐಟಮ್ ಬರ್ತವೆ, ಇದರೊಳಗೆ ಒಂದೇ ಈಟಿಂಗ್ ಅಷ್ಟೇನೆ, ಇದರೊಳಗೆ ಈಟಿಂಗ್ ಪರ್ಪಸ್ ಅಷ್ಟೇನೆ. ಈಟಿಂಗ್ ಪರ್ಪಸ್ ಕೊಟ್ಟಿರ್ತೀವಿ ಅಷ್ಟೇ. ಓಕೆ, ಮತ್ತೆ ಇದು ಅಷ್ಟೇನೆ. ಇವೆಲ್ಲ ನಿಮ್ಗೆ ಸರ್ ಒಂದು ಥಿಂಕ್ ತಿರ್ಗಾ ನೆಕ್ಸ್ಟ್ ಅಕಸ್ಮಾತ್ ನಮಗೆ ಇಡ್ಲಿ ಅವಶ್ಯಕತೆ ಇಲ್ಲ, ಇದನ್ನ ಓಪನ್ ಮಾಡ್ಬಿಟ್ಟು ಇದ್ರೊಳಗೆ ಬೇರೆ ಯಾವ ತರ ಬೇಕಾದ್ರೂ ಲಿಕ್ವಿಡ್ ಐಟಮ್ ಏನ್ ಬೇಕು ಎನಿವನ್ ಹಾಕಿದ್ರು ಅದ್ರೊಳಗೆ ಕ್ಲೋಸಿಂಗ್ ಮಾಡ್ಬೇಕಾ, ಕ್ಲೋಸಿಂಗ್ ಮಾಡಬೇಡ್ದ?
ಸರ್ ಅದನ್ನೇ ನಿಮ್ಗೆ ಯಾವ ತರ ಅಂತಂದ್ರೆ ಇದು ಕ್ಲೋಸಿಂಗ್ ಮಾಡಿದಷ್ಟು ಈಟಿಂಗ್ ಪರ್ಫೆಕ್ಟ್ ಜಾಸ್ತಿ ಇರುತ್ತೆ. ಕ್ಲೋಸಿಂಗ್ ಮಾಡಿಲ್ಲ ಅಂತಂದ್ರೆ ಏನು ತೊಂದರೆ ಇಲ್ಲ, ಬಟ್ ನಿಮ್ಗೆ ಜಾಸ್ತಿ ಬಿಸಿ ಆಗುತ್ತಲ್ವಾ, ಟೈಮಿಂಗ್ ಜಾಸ್ತಿ ಇತ್ತು ಅಂತಂದ್ರೆ ಮೇಲೆ ಬಂದ್ಬಿಡುತ್ತೆ. ರೈಸ್ ಐಟಮ್ ಇಡ್ತೀರ ಅನ್ಕೊಳ್ಳಿ, ಕ್ಲೋಸ್ ಮಾಡಿದ್ರೆ ಏನು ಮೇಲೆ ಬಂದಿರೋ ಆರಿರಲ್ಲ. ಇಲ್ಲ ಮೇಲೆ ಹಿಂಗೆ ಇತ್ತು ಅಂತಂದ್ರೆ ಎಲ್ಲ ಮೇಲೆ ಆರ್ಬಿಟ್ಟಿರುತ್ತೆ, ಬಿಸಿ ಆದ ಹೊರಗೆ ನೋಡಿದಿರಲ್ಲ. ಅಲ್ಲ ಒಟ್ನಲ್ಲಿ ಅದನ್ನ ನಾವು ಏನೇ ಇಟ್ಟರು ಒಳ್ಳೇದು ಒಳ್ಳೇದು. ಓಕೆ ಅಲ್ಲ ಒಟ್ನಲ್ಲಿ ಅದನ್ನ ನಾವು ಏನೇ ಇಟ್ಟರು ಒಳ್ಳೇದು ಒಳ್ಳೇದು. ಓಕೆ ಅಷ್ಟಿರುತ್ತೆ. ಮತ್ತೆ ಇನ್ನು ವಾರಂಟಿ ಅಂತ ಬಂದ್ರೆ ಇದು ನಿಮ್ಗೆ ಆಗ್ಲೇ ಹೇಳ್ದಂಗೆ ನಿಮ್ಗೆ ಕ್ಯಾವಿಟಿ ಪ್ಲಸ್ ಮ್ಯಾಗ್ನೆಟ್ರಾನಿಗೆ 3 ಇಯರ್ ವಾರಂಟಿ ಇದೆ. ಅಷ್ಟರೊಳಗಡೆ ಏನೇ ಹೋಯ್ತು ಅಂದ್ರೆ ಫ್ರೀ ಆಫ್ ಕಾಸ್ಟ್ ಚೇಂಜ್ ಮಾಡ್ತೀವಿ. ಪ್ಲಸ್ ಮಿಷಿನಿಗೆ ಬಂದು 1 ಇಯರ್ ವಾರಂಟಿ ಇದೆ. ಆ 1 ಇಯರ್ ವಾರಂಟಿಲಿ ಏನೇ ಹೋಯ್ತು ಅಂತಂದ್ರು ನಿಮ್ಗೆ ಫ್ರೀ ಆಫ್ ಕಾಸ್ಟ್ ಚೇಂಜ್ ಮಾಡ್ಕೊಡ್ತೀವಿ. ಇದು ಕಸ್ಟಮರ್ ಕೇರ್ ನಂಬರ್ ಇಲ್ಲಿದೆ ನೋಡಿ, ಇದು ಕಸ್ಟಮರ್ ಕೇರ್ ನಂಬರು. ಈ ನಂಬರಿಗೆ ಕಾಲ್ ಮಾಡಿಬಿಟ್ಟು ಕಂಪ್ಲೇಂಟ್ ರೈಸ್ ಮಾಡಿದ್ರೆ ಇಮಿಡಿಯೇಟ್ಲಿ ಟಿಕೆಟ್ ನಂಬರ್ ಬರುತ್ತೆ ನಿಮಗೆ. ಆಮೇಲೆ ನಾವು 48 hours 24 hours ಅಲ್ಲಿ ಕ್ಲಿಯರ್ ಮಾಡ್ಕೊಡ್ತೀವಿ. ಆ ಥರ ಇರುತ್ತೆ. ಮತ್ತೆ ಇನ್ನು ಅಡಿಷನಲ್ ನೀವು ವಾರಂಟಿ ಎಕ್ಸ್ಟೆಂಡೆಡ್ ಮಾಡ್ಕೋಬಹುದು. ಇದನ್ನ ಯಾವ ತರ ಅಂದ್ರೆ ಈಗ 1 ಇಯರ್ ವಾರಂಟಿ ಇದೆ ಅಲ್ವಾ, 1 ಇಯರ್ ವಾರಂಟಿನ ನೀವು ಎಕ್ಸ್ಟ್ರಾ ಮಾಡಿಸ್ಕೋಬಹುದು. ಇವಾಗ ಬೇಕು ಅಂದ್ರೆ ಮಾಡ್ಕೋಬಹುದು. ಯಾವ ರೀತಿ ಸರ್ ಅದು? ಇದು ನಮ್ಮ ಹತ್ರನೇ ಸರ್, ಅದು ಮ್ಯಾನ್ಯುವಲ್ ಇದಿದೆ. ಅದು ರಿನ್ಯೂವಲ್ ಮಾಡ್ಕೋಬೇಕು. ಅಮೌಂಟ್ ಎಷ್ಟಿದೆ ಅಂತ ಹೇಳ್ತಿದ್ದಾರೆ. ಇವಾಗ ನೀವು ಇದು 1 ಇಯರ್ ಆದ್ಮೇಲೆ ನಾನು ಮಾಡಿಸ್ಕೋತೀನಿ ಅಂದ್ರೂ ಬೇಕಾದ್ರೆ ಅವಾಗ್ಲೂ ಮಾಡಿಸ್ಕೋಬಹುದು ಅಡಿಷನಲ್. ಅದು ಇವಾಗ ಬೇಕಾದ್ರೂ ಮಾಡಿಸ್ಕೋಬಹುದು ನಾವು. ಅಲ್ಲ ಇವಾಗ ಆಲ್ರೆಡಿ ಇವಾಗ 1 ಇಯರ್ ಟೈಮ್ ಇದೆ ಇವಾಗ ನಮ್ದು ಅಲ್ವಾ. 1 ಇಯರ್ ಟೈಮ್ ಆದ್ಮೇಲೆ ನಾವು ಅದನ್ನ ಮಾಡಿಸ್ಕೊಳ್ಳೋಕೆ ನಾವು ಈಗ ಸ್ಟೋರ್ಗೆ ಹೋಗ್ಬೇಕಾ ಇಲ್ಲ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕಾ? ಹೌದು, ಇದು ಕಸ್ಟಮರ್ ಕೇರ್ ನಂಬರ್ ಇದೆಯಲ್ಲ, ಇದು ಕಾಲ್ ಮಾಡಬೇಕು. ಇಲ್ಲ ಟೆಕ್ನಿಷಿಯನ್ಸ್ ನಮ್ಗೆ ಕಾಲ್ ಮಾಡಬೇಕು. ಈಗ ಶೋರೂಮ್ಗೆ ಹೋದ್ರು ಕೂಡ ಅವ್ರು ವಾರಂಟಿ ಅಪ್ಡೇಟ್ ಮಾಡಲ್ಲ. ಅವ್ರು ಏನಂತಂದ್ರೆ ಈಗ ಯಾವ ತರ ಮಿಷಿನ್ಸ್ಗಳು ಇರ್ತಾವಲ್ಲ, ಅವ್ರು ಪರ್ಚೇಸಿಂಗ್ ಮಾಡ್ಕೊಂಡಿರ್ತಾರೆ ಒಂದೇ ಟೈಮ್, ಸೇಲ್ಸ್ ಮಾಡ್ತಾರೆ. ನೆಕ್ಸ್ಟ್ ಇನ್ ಬರೋದೇ ಟೆಕ್ನಿಷಿಯನ್ಸ್. ಈಗ IFB ಅಂದ್ರೆ IFB ಟೆಕ್ನಿಷಿಯನ್ ಬಂದಿದೆ, LG ಆಗಿದ್ರೆ LG. ಈ ತರ ಯಾವ ಕಂಪ್ನಿದ್ ಇರುತ್ತೆ ಆ ಕಂಪ್ನಿ ಟೆಕ್ನಿಷಿಯನ್ಸ್ಗಳು ಬರ್ತೀವಿ. ಅದಕ್ಕೆ ಏನ್ ಬೇಕೋ ಆ ಥರ ಗೈಡ್ ಮಾಡ್ತೀವಿ. ಮತ್ತೆ ಏನೇ ಪ್ರಾಬ್ಲಮ್ ನೆಕ್ಸ್ಟ್ ಟೈಮ್ ಇಂದ ಏನೇ ಪ್ರಾಬ್ಲಮ್ ಆದ್ರೂ ನಾವೇ ಬರೋದು, ಕಂಪ್ನಿಯಿಂದಾನೇ ಬರಬೇಕು. ಮತ್ತೆ ವಾರಂಟಿನೂ ಅಷ್ಟೇ, ವಾರಂಟಿ ಇದೆಲ್ಲ ನಿಮ್ಗೆ ಕಂಪ್ನಿಯಿಂದನೇ ಅಪ್ಡೇಟ್ ಮಾಡ್ಕೋಬೇಕು. ಬೇರೆ ಕಡೆ ಎಲ್ಲೂ ಮಾಡ್ಕೊಳಕ್ ಆಗಲ್ಲ. ಇವಾಗ 1 ಇಯರ್ ಆದ್ಮೇಲೆ ರಿನ್ಯೂವಲ್ ಮಾಡ್ಕೋಬೇಕಾ ಇಲ್ಲ ಇವಾಗ ಬೇಕಾದ್ರೆ ಜಾಯಿನ್ ಮಾಡಿಸ್ತೀರಾ? ಇದು ಯಾವ ತರ ಅಂತಾನೆ ನಿಮ್ ಚೂಸ್. ಈಗ 1 ಇಯರ್ ಇದೆ ಅಲ್ವಾ, 1 ಇಯರ್ ಆದ್ಮೇಲೆ ನಾನು ಆಫ್ಟರ್ 1 ಇಯರ್ ಆದ್ಮೇಲೆ ತಗೋತೀನಿ ಅಂದ್ರೂ ತಗೋಬಹುದು. ಬಟ್ ಅದಕ್ಕೆ ನಿಮ್ಗೆ ಒಂದು 500-600 ಜಾಸ್ತಿ ಇರುತ್ತೆ. ಫಾರ್ ಎಕ್ಸಾಂಪಲ್ ಇದಕ್ಕೆ ಒಂದು 2000 ಇರುತ್ತೆ ಅನ್ಕೊಳ್ಳಿ, 1 ಇಯರ್ 2000 ಇರುತ್ತೆ. ಅದೇ ನೀವು ಇವಾಗ ಮಾಡಿಸ್ಕೋತೀನಿ ಅಂತಂದ್ರೆ ನಿಮ್ಗೆ 1100 ಇಲ್ಲ ಅಂತಂದ್ರೆ 150 ಈ ತರ ಇರುತ್ತೆ ಅಷ್ಟೇನೆ. ಅಂದ್ರೆ ಡಿಸ್ಕೌಂಟ್ ಸಿಕ್ತಂಗೆ ಇರುತ್ತೆ ಅಷ್ಟೇನೆ. ನೀವು ಅಡಿಷನಲ್ ಮಾಡ್ಕೊಳ್ಳೋದ್ರು ಇವಾಗ ಮಾಡ್ಕೋಬಹುದು. ಅಂದ್ರೆ 1 ಇಯರ್ ಇದೆ, 1 ಇಯರ್ ಎಕ್ಸ್ಟೆಂಡೆಡ್ ಆಗುತ್ತೆ ಆ ತರ. ಅದು MRP ಕರೆಕ್ಟ್ ಆಗಿ ಎಷ್ಟಿದೆ ಅಂತ ಹೇಳ್ತೀನಿ ತಡ್ರಿ, ಚೆಕ್ ಮಾಡ್ತೀನಿ. TFRC2 ಅಂತ ಇದೆ, ಓಕೆನಾ. ಇದು ಬಂದು 1 ಇಯರ್ಗೆ 1850 ಇದೆ, ಪ್ಲಸ್ 18% ಆ್ಯಡ್ ಆಗುತ್ತೆ. ಅದೇ ಇವಾಗ ಮಾಡಿಸ್ಕೋತೀನಿ ಅಂದರೆ 1000 ಇದೆ ನೋಡಿ. ಇದು 18% ಆ್ಯಡ್ ಆಗುತ್ತೆ ಅಂತಂದರೆ 1180 ಏನೋ ಬರುತ್ತೆ ಇವಾಗ ಮಾಡ್ಕೊಂಡ್ರೆ. ಅದು ನೆಕ್ಸ್ಟು 1 ಇಯರ್ ಆದಮೇಲೆ ಆಫ್ಟರು ಮಾಡಿಸ್ಕೋತೀನಿ ಅಂತಂದರೆ ರಿನ್ಯೂವಲ್ಲು ನಿಮಗೆ 1850 ಇದೆಯಲ್ವಾ, ಪ್ಲಸ್ 18% ಅಂದರೆ ಒಂದು 2000 ಸಮಥಿಂಗ್ ಇದೆ. ಆ 2000 ನೀವು ಪೇ ಮಾಡ್ಕೋಬೇಕಾಗುತ್ತೆ ಆ ಥರ. ಇವಾಗ ನೀವು ಇದು ಅಡಿಷನಲ್ ಮಾಡ್ಕೋತೀನಿ ಅಂತಂದರೆ ಈಗ ಏನು ಇನ್ಸ್ಟಾಲೇಷನ್ ಟೈಮ್ ಇದಿರುತ್ತೆ ಇವಾಗ ಮಾಡ್ಕೊಂಡಂಗೆ ಮಾಡ್ಕೊಳ್ಳೋದು ಅಷ್ಟೇ. ಇನ್ನು ಮಧ್ಯದಲ್ಲಿ ಇರಲ್ಲ. ಮಧ್ಯದಲ್ಲಿ ನೀವು ಎಕ್ಸ್ಟೆಂಡೆಡ್ ಇದು ಹೇಳ್ಕೊಟ್ನಲ್ಲ, ಎಕ್ಸ್ಟೆಂಡೆಡ್ ಮಾಡೋಕ್ಕೂ ಆಗಲ್ಲ, ಮಾಡೋದು ಇಲ್ಲ. ನೆಕ್ಸ್ಟ್ ಏನಿದ್ರು ನೀವು ಆಫ್ಟರ್ 1 ಇಯರ್ ಆದಮೇಲೆ ರಿನ್ಯೂವಲ್ ಮಾಡಿಸ್ಕೊಳ್ಳೋದಾದ್ರೆ ಮಾಡಿಸ್ಕೋಬೋದು. ಇಷ್ಟು ಇರುತ್ತೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನೂ ಇರಲ್ಲ. ಏನಾದ್ರು ಡೌಟ್ಸ್ ಇದೆಯಾ? ಯಾವ ರೀತಿ ಅದು? ಅದೇ ಬೇವರೇಜ್. ಈಗ ನೀವು ಈಗ ಲಿಕ್ವಿಡ್ ಐಟಮ್ ಅಂತ ಹೇಳಿದ್ನಲ್ಲ, ಹೌದು ಲಿಕ್ವಿಡ್ ಐಟಮ್. ಇದನ್ನ ಪ್ರೆಸ್ ಮಾಡ್ಕೊಂಡು ಬಾಟಲ್ ಲೆಕ್ಕದಲ್ಲಿ ಯೂಸ್ ಮಾಡ್ಕೊಳ್ಳಿ. ನೀವು ಕಾಫಿ ಟೀ ಈ ತರ ಬಾಟಲ್ ಲೆಕ್ಕದಲ್ಲಿ ಯೂಸ್ ಮಾಡ್ಕೊಂಡು ಸ್ಟಾರ್ಟ್ ಮಾಡೋದು, ಅದೇ ಟೈಮಿಂಗ್ಸ್ ಆಟೋ ತಾಂಡಿರುತ್ತೆ. ಇಲ್ಲ ನಿಮಗೆ ಬೇಡ ನಾನು ಟೈಮಿಂಗ್ಸ್ ಈಗ ಕಾಫಿಗೆ ಒಂದು 2 ಕಪ್ ಇಟ್ಟಿರ್ತೀರಾ, ಎಷ್ಟು ಮಿನಿಟ್ಸ್ ಬೇಕು ಬಿಸಿ ಆಗೋಕ್ಕೆ ಗೊತ್ತಿರುತ್ತಲ್ವ, ಒಂದು ಐಡಿಯಾ ಇರುತ್ತಲ್ವಾ, ಆ ತರ ಅಂತಂದ್ರೆ ನೀವು ಒಂದು 2 ಮಿನಿಟ್ಸ್ ಇಟ್ಟು ಸ್ಟಾರ್ಟ್ ಮಾಡಿ. ಇಲ್ಲ ಅದ್ರಲ್ಲೂ ಕಾಂಬಿನೇಷನ್ ಸೆಟ್ ಮಾಡ್ಕೋತೀನಿ ನಾನು. ತುಂಬಾ ಟೆಂಪರೇಚರ್ ಅಂತ ಓವರ್ ಹೀಟ್ ಬೇಕು ಇಲ್ಲ ಕಮ್ಮಿ ಬೇಕು ಅಂತಂದ್ರೆ ಕನ್ವೆನ್ಷನ್ ಇದು ಮೈಕ್ರೋ ಗ್ರಿಲ್ ಸೆಲೆಕ್ಟ್ ಮಾಡಿ ಟೈಮಿಂಗ್ ಸೆಟ್ ಮಾಡಿ ಸ್ಟಾರ್ಟ್ ಮಾಡ್ಬೋದು. ಇಲ್ಲ ಅಂತಂದ್ರೆ ನಿಮಗೆ ಜಸ್ಟ್ ಮಿನಿಟ್ಸ್ ಇಟ್ಬಿಟ್ಟು ಸ್ಟಾರ್ಟು ಮಾಡ್ಬೋದು ಆ ಥರ. ಇಲ್ಲ ಅಂದ್ರೆ ನೀವು ಬೆವರೇಜ್ ಆಟೋ ಇದು ಸೆಲೆಕ್ಟ್ ಆಗಿರುತ್ತೆ, ಈಟಿಂಗ್ ಪರ್ಪಸ್ ಟೈಮಿಂಗ್ಸ್ ಎಲ್ಲ ಬಾಟಲ್ ಲೆಕ್ಕದಲ್ಲಿ ಇಟ್ಬಿಟ್ಟು ಸ್ಟಾರ್ಟ್ ಕೊಡೋದು ಅಷ್ಟೇ. ಆ ಥರ ಇರುತ್ತೆ. ಸುರೇಶ್ HK ಅಂತಲ್ವಾ, ಇಲ್ಲೇ ಇದೆ. ಇದೆಲ್ಲ ನಿಮಗೆ
ಇದರಲ್ಲೇ ಸಾಫ್ಟ್ ಕ್ಲೋಸ್ ಮಾಡ್ತೀವಿ, ಅಂದರೆ ಮೊಬೈಲಲ್ಲೇ ಅಪ್ಡೇಟಿಂಗ್ ಆಗುತ್ತೆ. ಓಕೆ. ನೀವು ಇಲ್ಲಿ ಸೀರಿಯಲ್ ನಂಬರ್ ತೊಗೊಂಡಿದ್ದೀವಿ, ವಾರಂಟಿ ಇಲ್ಲೇ ಅಪ್ಡೇಟ್ ಆಗುತ್ತೆ. ನಿಮ್ಗೊಂದು ಮೆಸೇಜ್ ಬರುತ್ತೆ, ಇಲ್ಲೊಂದು ಸಿಗ್ನೇಚರ್ ಹಾಕಿ, ಸಿಗ್ನೇಚರ್ ಮಾಮೂಲಿ ಹಾಕಿ ಸಿಗ್ನೇಚರ್. ನೋಡಿ ನಿಮ್ದು ಇವಾಗ ಕಂಪ್ಲೇಂಟ್ ರೇಸ್ ಆಗಿತ್ತಲ್ಲ ಟಿಕೆಟು, ಅದು ಕ್ಲೋಸ್ ಆಗಿದೆ. ಇವಾಗ ಕ್ಲೋಸ್ ಆಗಿದೆ. ನಿಮಗೆ ಮೆಸೇಜ್ ಬಂದಿದೆ, ನನ್ನ ಡೆಮೋ ಯಾವ ಥರ ಇತ್ತು ಅನ್ನೋದೊಂದು ನಿಮಗೆ ಫೀಡ್ಬ್ಯಾಕ್ ಬಂದಿದೆ, ಅದು ಕೊಟ್ಬಿಡಿ ಅಷ್ಟೇ. ಇನ್ನೇನಾದ್ರು ಡೌಟ್ಸ್ ಇದೆಯಾ? ಬೇರೆ ಯಾವ್ದಾರ ಡೌಟ್ ಇದೆಯಮ್ಮ? ಇಷ್ಟು ನಿಮಗೆ ಡಿಶ್ ವಾಷರ್ ಬರುತ್ತೆ. ಇಲ್ಲಿದೆ ನೋಡಿ, ಇದು ನಿಮಗೆ ಡ್ರೈಯರ್, ವಾಷರ್ ಡ್ರೈಯರ್ ಬರುತ್ತೆ, ಡ್ರೈ ಮಾಡ್ಕೊಳಕ್ಕೆ ಅದು ಬರುತ್ತೆ. ಇನ್ನು ಡಿಸ್ಕೇಲಿಂಗ್ಸು, ಲಿಂಬೋ ಇವೆಲ್ಲ ವಾಷಿಂಗ್ ಮಿಷಿನ್ಸಿಗೆ ಬರ್ತವೆ. ಇಷ್ಟು ಟಾಪ್ ಲೋಡಿಂಗು, ಫ್ರಂಟ್ ಲೋಡಿಂಗು, ಸ್ಟೈನ್ ರಿಮೂವರು ಇವೆಲ್ಲ ಅಲ್ಲಿ ವಾಷಿಂಗ್ ಲಿಕ್ವಿಡ್ಸು. ಇದು ಲಾಸ್ಟ್ ಒನ್ ಇದೆಯಲ್ಲ ಮೈಕ್ರೋವನ್ಗೆ, ಮೈಕ್ರೋ ಕ್ಲೀನರ್ ಅಂತ. ಇದು ನಿಮ್ಗೆ ಅದನ್ನೇ ಹೇಳಿದ್ನಲ್ಲ, ಇದನ್ನ ನೀವು ವಾಶ್ ಮಾಡ್ಕೋತೀರಾ. ವಾಶ್ ಮಾಡ್ಕೊಂಡು ಆದ್ಮೇಲೆ ಜಸ್ಟ್ ಇದನ್ನ ಸ್ಪ್ರೇ ಮಾಡಿಬಿಟ್ಟು ಒರೆಸ್ಕೋಬಹುದು, ಡ್ರೈ ಕ್ಲಾಸಲ್ಲಿ ಒರೆಸ್ಬೋದು. ಈ ಥರ ಮೈಕ್ರೋ ಕ್ಲೀನರ್ IFB ಇದೆ. ಇದೇ ಥರ ಯಾವ್ದಾದ್ರು ಕಂಪ್ನಿದು ಬರ್ತಲ್ಲ ತಂದು ಹಾಕೊಳ್ಳಿ, ಇಲ್ಲ ಕಂಪ್ನಿದೇ ಬೇಕು ಅಂದರೆ ಕಾಲ್ ಮಾಡಿದ್ರೆ ಬಂದು ಕೊಟ್ಟು ಹೋಗ್ತೀವಿ. ಆ ಥರ ಇದನ್ನ ಯೂಸ್ ಮಾಡ್ಕೊಳ್ಳಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಮನೋಜ್ ಗೌಡ ಅವರು ಎಷ್ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಮತ್ತು ಅರ್ಥ ಆಯಿತು. ತುಂಬ ಚೆನ್ನಾಗಿ ಹೇಳ್ಕೊಟ್ರು ಅವರು ಯಾವ ರೀತಿ ಯೂಸ್ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಹೀಗೆ ವಿಡಿಯೋಗಳನ್ನ ನೋಡ್ತಾ ಇರಿ. ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ ಓವೆನ್ ಬಂದಿರೋದಕ್ಕೆ. ಸೊ ಥ್ಯಾಂಕ್ ಯು ಸೋ ಮಚ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಟೇಕ್ ಕೇರ್, ಬಾಯ್.